ಬಿಜೆಪಿಯ 14 ಜನ ಹಾಲಿ ಶಾಸಕರನ್ನ ಸದ್ಯಕ್ಕೆ ನಾಯಕರು ಕೈ ಬಿಟ್ಟಿದ್ದಾರೆ ಇದು ಬಂಡಾಯದ ಬೇಗುದಿಗೆ ಸದ್ಯಕ್ಕೆ ಕಾರಣವಾಗ್ತಾ ಇದೆ ಕೇವಲ ಲಕ್ಷ್ಮಣ್ ಸವದಿ ಅವರು ಜಗದೀಶ್ ಶೆಟ್ಟರ್ ಅವರು ಈಶ್ವರಪ್ಪನ ಅವರು ಮಾತ್ರವಲ್ಲ ಇವರನ್ನ ಹೊರತುಪಡಿಸಿ ಬೇರೆ ಬೇರೆ ನಾಯಕರು ಕೂಡ ಇದ್ದಾರೆ ಬಿಜೆಪಿಯಲ್ಲಿ ಬಂಡಾಯ ಹೆಚ್ಚಾಗ್ತಾ ಇದೆ ಬೇಗುದಿ ಇದೆ ಒಂದಲ್ಲ ಎರಡಲ್ಲ 10 ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಬಂಡಾಯದ ಬಿಸಿ ತಟ್ಟಬಹುದು ಅಥಣಿಯಲ್ಲಿ ಕುಮಟಳ್ಳಿಗೆ ಟಿಕೆಟ್ ಮಿಸ್ ಆಗಿದೆ ಸವದಿ ಕುಮಟಳ್ಳಿ ಅವರಿಗೆ ಟಿಕೆಟ್ ನೀಡಲಾಗಿದೆ ಲಕ್ಷ್ಮಣ್ ಸವದಿ ಅವರಿಗೆ ಬಂಡಾಯ ಅವರಿಗೆ ಆಕ್ರೋಶ ಇದೆ ಅವರು ಬಂಡಾಯ ಹೇಳಿದ್ದ ಎದ್ದಿರೋದನ್ನ ಈಗಾಗಲೇ ಗಮನಿಸಿದ್ದೀವಿ ಇನ್ನು ಬೆಳಗಾವಿ ಉತ್ತರಕ್ಕೆ ರವಿ ಪಾಟೀಲ್ ಅಲ್ಲಿನ ಹಾಲಿ ಶಾಸಕರು ಅನಿಲ್ ಬೆನಕೆ ಅವರು ರೆಬೆಲ್ ಆಗಿದ್ದಾರೆ ಅವರನ್ನ ಕಣದಿಂದ ಹಿಂದೆ ಸರಿಯುವಂತೆ ನಾಯಕರು ಈಗಾಗಲೇ ಸೂಚಿಸಿದ್ದಾರೆ ಅರುಣ್ ಪೂಜಾರ್ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಘೋಷಣೆಯಾಗಿದೆ ಆದರೆ ಎಂಎಲ್ಸಿ ಆರ್ ಶಂಕರ್ ಅವರು ಇದೀಗ ಸಿಡಿದೆದ್ದಿದ್ದಾರೆ ಯಾಕಂದ್ರೆ ಪಕ್ಷೇತರರಾಗಿ ಆರ್ ಶಂಕರ್ ಅವರು 2018 ರ ಎಲೆಕ್ಷನ್ ನಲ್ಲಿ ಗೆದ್ದಿದ್ರು ಅವಾಗ ಮಿನಿಸ್ಟರ್ ಕೂಡ ಮಾಡಲಾಗಿತ್ತು ಅವರನ್ನ ಆದರೆ ಅದೆಲ್ಲದಕ್ಕೂ ರಾಜೀನಾಮೆ ನೀಡಿ ಅವರು ಬಿಜೆಪಿ ಸರ್ಕಾರ ಅಸ್ತಿತ್ವ ಬರೋದಕ್ಕೆ ಕಾರಣೀಕರ್ತರಾದರು ಹಾಗಾದ್ರೆ ಎಲ್ಲೆಲ್ಲಿ ಬಂಡಾಯ ಇದೆ ಆ ಬಂಡಾಯದ ಬಿಸಿ ಹೇಗೆ ತಟ್ತಾ ಇದೆ ಅಂತ 1 ಬೈ 1 ನೋಡ್ತಾ ಹೋಗೋಣ ಅಥಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಹೇಶ್ ಕುಮಟಳ್ಳಿ ಅವರಿಗೆ ಟಿಕೆಟ್ ಅನೌನ್ಸ್ ಮಾಡಲಾಗಿದೆ ಲಕ್ಷ್ಮಣ್ ಸವದಿ ಅವರಲ್ಲಿ ಸಹಜವಾಗಿ ಬೇಸರ ಇದ್ದೇ ಇದೆ ಮಹೇಶ್ ಕುಮಟಳ್ಳಿ ಅವರು ರಮೇಶ್ ಜಾರಕಿಹೊಳಿ ಬಣದ ನಾಯಕ ಅಲ್ಲಿ ಗುರುತಿಸಿಕೊಂಡವರು ಕಾಂಗ್ರೆಸ್ ಗೆ ರಾಜೀನಾಮೆ ನೀಡಿ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಕಾರಣೀಕರ್ತರು ಕೂಡ ಮಹೇಶ್ ಕುಮಟಳ್ಳಿ ಅವರು ಹೌದು ಸೋ ಹಾಗಾಗಿ ಇವರಿಗೆ ಟಿಕೆಟ್ ಕೊಡಿಸುವಲ್ಲಿ ರಮೇಶ್ ಜಾರಕಿಹೊಳಿ ಅವರ ಕೈ ಮೇಲಾಗಿದೆ ಸಹಜವಾಗಿ ಲಕ್ಷ್ಮಣ್ ಸವದಿ ಅವರು ಇದೀಗ ಬಂಡಾಯ ಎದ್ದಿದ್ದಾರೆ ಬಿಜೆಪಿ ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ನೀಡ್ತೀನಿ ಅಂತ ಹೇಳ್ತಿದ್ದಾರೆ ನೆಕ್ಸ್ಟ್ ರಾಮದುರ್ಗ ವಿಧಾನಸಭಾ ಕ್ಷೇತ್ರ ಚಿಕ್ಕರೇವಣ್ಣಗೆ ಟಿಕೆಟ್ ಈಗಾಗಲೇ ಸಿಕ್ಕಿದೆ ಮಹದೇವಪ್ಪ ಯಾದವಾಡ್ ಸದ್ಯಕ್ಕೆ ಬಂಡಾಯ ಎದ್ದಿದ್ದಾರೆ ಇದಕ್ಕೂ ಕೂಡ ಹಲವಾರು ಕಾರಣಗಳನ್ನು ಸದ್ಯಕ್ಕೆ ನೀಡಲಾಗ್ತಾ ಇದೆ ಏಜ್ ಫ್ಯಾಕ್ಟರ್ ಇದೆ ಸರ್ವೆ ಕೂಡ ಚಿಕ್ಕಣ್ಣವರ ಪರವಾಗಿ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ ನೆಕ್ಸ್ಟ್ ವಿಧಾನಸಭಾ ಕ್ಷೇತ್ರ ಉಡುಪಿ ಯಶಪಾಲ್ ಸುವರ್ಣ ಅವರ ಪಾಲಾಗಿದೆ ಬಿಜೆಪಿಯ ಟಿಕೆಟ್ ಅಲ್ಲಿನ ಹಾಲಿ ಶಾಸಕರು ರಘುಪತಿ ಭಟ್ ಸದ್ಯಕ್ಕೆ ಬಂಡಾಯ ಏಳುವಂತಹ ಸಾಧ್ಯತೆ ಇದೆ ಕಣ್ಣೀರ್ ಹಾಕ್ತಿದ್ದಾರೆ ಲಿಟರಲಿ ಅವರು ಕ್ಷೇತ್ರ ವ್ಯಾಪಿ ನಾನು ಸುತ್ತಾಡಿದ್ದೀನಿ ಕೆಲಸ ಮಾಡಿದ್ದೀನಿ ಸ್ಪೆಷಲಿ ಬಿಜೆಪಿಗೆ ಲಾಭ ತಂದು ಕೊಡುವಂತಹ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಭಾಗಗಳಿಗೆ ಹೋಗಿ ಕೆಲಸ ಮಾಡಿದ್ದೀನಿ ಬಿಜೆಪಿಯ ಸ್ಟ್ರಾಟಜಿಗಳಲ್ಲಿ ನಾನು ಕೂಡ ಕಿಂಗ್ ಮೇಕರ್ ಅಂತ ಅವರು ಹೇಳ್ಕೊಳ್ತಾ ಇದ್ದಾರೆ ಎಸ್ಪೆಷಲಿ ಈ ಹಿಜಾಬ್ ಗಲಾಟೆ ಆದಂತಹ ಸಂದರ್ಭದಲ್ಲಿ ಆ ಎಲ್ಲಾ ಕ್ರೆಡಿಟ್ ರಘುಪತಿ ಭಟ್ ಅವರಿಗೆ ಸಲ್ಲುತ್ತೆ ಯಾಕಂದ್ರೆ ಆ ಸಂದರ್ಭ ಏನೆಲ್ಲ ಆಯಿತು ರಘುಪತಿ ಭಟ್ ಅವರ ಪಾತ್ರ ಏನಿತ್ತು ಅಂತ ನೋಡಿದ್ದೀವಿ ಯಶಪಾಲ್ ಸುವರ್ಣ ನಾನು ಬೆಳೆಸಿರುವಂತಹ ಯುವಕ ಅವರಿಗೆ ಟಿಕೆಟ್ ಕೊಟ್ಟಿರೋದು ನನಗೆ ಬೇಸರ ತಂದಿಲ್ಲ ಆದರೆ ನನ್ನನ್ನು ಈ ರೀತಿ ಯಾಕೆ ಕಡೆಗಣಿಸಲಾಗ್ತಾ ಇದೆ ಅನ್ನುವಂತಹ ಆಕ್ರೋಶ ಅವರಲ್ಲಿದೆ ನೆಕ್ಸ್ಟ್ ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ರವಿ ಪಾಟೀಲ್ ಅವರಿಗೆ ಟಿಕೆಟ್ ನೀಡಲಾಗಿದೆ ಅನಿಲ್ ಬೆನಕೆ ಅವರನ್ನ ಕೈಬಿಡಲಾಗಿದೆ ಸಹಜವಾಗಿ ಅನಿಲ್ ಬೆನಕೆ ಅವರಲ್ಲಿ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಇದಕ್ಕೆ ಹಲವಾರು ಕಾರಣಗಳನ್ನು ಕೂಡ ನಾಯಕರು ಈಗಾಗಲೇ ನೀಡ್ತಾ ಇದ್ದಾರೆ ಸರ್ವೆ ರಿಪೋರ್ಟ್ ಸರಿಯಾಗಿಲ್ಲ ಅನಿಲ್ ಬೆನಕೆ ಅವರ ವಿರುದ್ಧ ಜನಾಕ್ರೋಶ ವ್ಯಕ್ತವಾಗ್ತಾ ಇತ್ತು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನುವಂತಹ ಆರೋಪ ಇತ್ತು ಇದೆಲ್ಲ ಆರೋಪವನ್ನು ಅವರು ಹೊತ್ತಿದ್ದಾರೆ ಹಾಗಾಗಿ ಸರ್ವೆ ಅವರ ಅಗೇನ್ಸ್ಟ್ ಬಂದಿದೆ ಅಂತ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಮೇಲೆ ಸಾಕಷ್ಟು ಕಣ್ಣಿಟ್ಟಿದ್ರು ವಿ ಸೋಮಣ್ಣನವರು ನನಗೆ ಅಲ್ಲಿಂದಲೇ ಬೇಕು ಟಿಕೆಟ್ ಅಂತ ಪದೇ ಪದೇ ಅವರು ಹೇಳ್ತಾ ಇದ್ರು ಡಿಮ್ಯಾಂಡ್ ಮಾಡ್ತಾ ಇದ್ರು ಸ್ವತಃ ಅಮಿತ್ ಶಾ ಅವರು ಬಂದಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿನ ಟಿಕೆಟ್ ಬೇಕು ಅಂತ ಹೇಳಿ ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಂತೆ ಅದೆಲ್ಲದಕ್ಕೂ ಕೂಡ ಹೈಕಮಾಂಡ್ ನಾಯಕರು ಅಸ್ತು ಅಂದಿದ್ದಾರೆ ಆದರೆ ಮತ್ತೊಬ್ಬ ಅಭ್ಯರ್ಥಿ ಮತ್ತೊಬ್ಬ ಆಕಾಂಕ್ಷಿ ನಾಗಶ್ರೀ ಪ್ರತಾಪ್ ಅವರು ಸದ್ಯಕ್ಕೆ ಬಂಡಾಯ ಎದ್ದಿದ್ದಾರೆ ನಾನು ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದೆ ಕೆಲಸ ಮಾಡ್ತಿದ್ದೆ ನನಗೆ ಟಿಕೆಟ್ ಮಿಸ್ ಆಯ್ತಲ್ಲ ಅಂತ ಇನ್ನು ಹೊಸದುರ್ಗದಲ್ಲಿ ಲಿಂಗಮೂರ್ತಿ ಅವರಿಗೆ ಟಿಕೆಟ್ ನೀಡಲಾಗಿದೆ ಗೂಳಿಹಟ್ಟಿ ಶೇಖರ್ ಅವರಿಗೆ ಟಿಕೆಟ್ ಮಿಸ್ ಆಗಿದೆ ಗೂಳಿಹಟ್ಟಿ ಶೇಖರ್ ಅವರು ಕೆಆರ್ಪಿಪಿ ಪಕ್ಷ ಸೇರುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ರಾತ್ರೋರಾತ್ರಿ ಅವರು ಜನಾರ್ದನ್ ರೆಡ್ಡಿ ಅವರನ್ನ ಭೇಟಿಯಾಗಿದ್ದಾರಂತೆ ಗೂಳಿಹಟ್ಟಿ ಶೇಖರ್ ಅವರು ಸರ್ಕಾರದ ವಿರುದ್ಧವೇ ಆರೋಪವನ್ನ ಮಾಡಿದ್ರು ಕಾಂಟ್ರಾಕ್ಟರ್ ವಿಷಯವಾಗಿ ಆ ಕಾಂಟ್ರಾಕ್ಟರ್ ಅನ್ನ ಚೇಂಜ್ ಮಾಡಬೇಕು ಅನ್ನುವಂತಹ ಆರೋಪ ಮಾಡಿದ್ರು ಅವರ ಆ ಪ್ರೆಸ್ ಮೀಟ್ ಅನ್ನ ಇಟ್ಕೊಂಡು ಕಾಂಗ್ರೆಸ್ನವರು ಸರ್ಕಾರದ ವಿರುದ್ಧ
ಬಿಜೆಪಿ ಪಕ್ಷದ ವಿರುದ್ಧ ಸಾಕಷ್ಟು ಆರೋಪವನ್ನು ಕೂಡ ಮಾಡಿದ್ರು. ಸೋ ಹಾಗಾಗಿ ಗೂಳಿಹಟ್ಟಿ ಶೇಖರ್ ಗೆ ಟಿಕೆಟ್ ಮಿಸ್ ಆಗಿದೆ. ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅರುಣ್ ಕುಮಾರ್ ಪೂಜಾರ್ ಅವರಿಗೆ ಮಣೆ ಹಾಕಿದ್ದಾರೆ. ಸದ್ಯದ ಹಾಲಿ ಶಾಸಕರು ಕೂಡ ಹೌದು, ಆದರೆ ಆರ್ ಶಂಕರ್ ಅವರು ಮಾಜಿ ಶಾಸಕರು, ಸದ್ಯಕ್ಕೆ ಎಂಎಲ್ಸಿ ಆಗಿದ್ದಾರೆ. ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬರೋದಕ್ಕೆ ಇವರು ಕೂಡ ಕಾರಣೀಕರ್ತರು. ಇವರು ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಕೇಳ್ತಾ ಇದ್ರು, ಆದರೆ ಈಗ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಸೋ ಹಾಗಾಗಿ ಈ ಬಂಡಾಯವನ್ನ ನಾವು ಗಮನಿಸಬಹುದು. ಇನ್ನು ಕುಂದಗೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಆರ್ ಪಾಟೀಲ್ ಅವರಿಗೆ ಟಿಕೆಟ್ ಹೋಗಿದೆ. ಎಂಆರ್ ಪಾಟೀಲ್ ಪ್ರಹ್ಲಾದ್ ಜೋಶಿ ಅವರ ಆಪ್ತ ವಲಯದಲ್ಲಿ ಕಾಣಿಸಿಕೊಂಡವರು, ಆದರೆ ಚಿಕ್ಕನಗೌಡರಿಗೆ ಟಿಕೆಟ್ ಮಿಸ್ ಆಗಿದೆ. ಈ ಹಿಂದೆ ಚಿಕ್ಕನಗೌಡರಿಗೆ ಟಿಕೆಟ್ ನೀಡಿದ್ರು, ಮುಂಬರುವಂತಹ ದಿನದಲ್ಲಿ ಪಾಟೀಲ್ ಅವರಿಗೆ ಟಿಕೆಟ್ ನೀಡ್ತೀವಿ ಅಂತ ಹೇಳಿ ಜನ ಹೇಳಿದ್ರಂತೆ. ಇನ್ನು ಸರ್ವೆಯನ್ನು ಕೂಡ ಬಿಜೆಪಿಯ ನಾಯಕರು ಹಲವಾರು ಮಟ್ಟದಲ್ಲಿ ಹಲವಾರು ವಲಯಗಳಲ್ಲಿ ಮಾಡಿಸಿದ್ದಾರೆ. ಸೊ ಅಲ್ಲಿ ಎಂಆರ್ ಪಾಟೀಲ್ ಅವರಿಗೆ ಬೆಂಬಲವನ್ನ ಜನ ಸೂಚಿಸಿದ್ದಾರಂತೆ. ಇನ್ನು ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆನಂದ್ ಸಿಂಗ್ ಅವರ ಪುತ್ರ ಸಿದ್ಧಾರ್ಥ್ ಸಿಂಗ್ಗೆ ಟಿಕೆಟ್ ಹೋಗಿದೆ. ಅಲ್ಲಿ ರಾಣಿ ಸಂಯುಕ್ತ ಸಿಂಗ್ ಅವರು ಬಂಡಾಯ ಎದ್ದಿದ್ದಾರೆ. ಅವರು ಟಿಕೆಟ್ ಸಿಗುತ್ತೆ, ಟಿಕೆಟ್ ಸಿಗಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿತ್ತು. ಸದ್ಯಕ್ಕೆ ರಾಣಿ ಸಂಯುಕ್ತ ಅವರಿಗೆ ಟಿಕೆಟ್ ಮಿಸ್ ಆಗಿದೆ. ಬಾದಾಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಂತಗೌಡ ಪಾಟೀಲ್ ಅವರ ಪಾಲಾಗಿದೆ ಬಿಜೆಪಿಯ ಟಿಕೆಟ್. ಎಂ ಕೆ ಪಟ್ಟಣ ಶೆಟ್ಟಿ ಅವರು ಬಂಡಾಯ ಎದ್ದಿದ್ದಾರೆ. ಸಹಜವ ಇದೆಲ್ಲವೂ ಕೂಡ ಸಹಜ, ಯಾಕಂದ್ರೆ ಕ್ಷೇತ್ರದಲ್ಲಿ 5 ವರ್ಷ ಅವರು ಓಡಾಟವನ್ನ ನಡೆಸಿರ್ತಾರೆ, ಕುಂದು ಕೊರತೆಗಳನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. ಮುಂಬರೋ ದಿನ ಪಕ್ಷ ನಮಗೆ ಮಣೆ ಹಾಕಬಹುದು ಅಂತ ಹೇಳಿ ಕೆಲಸ ಮಾಡಿರ್ತಾರೆ. ಆದರೆ ಟಿಕೆಟ್ ಯಾವಾಗ ಸಿಗದೇ ಇರುತ್ತೋ ಆವಾಗ ಆಕ್ರೋಶ ಅವರಲ್ಲಿ ಮೂಡೋದು ಸಹಜ. ಅದೇ ರೀತಿಯಾಗಿ ಸಾಕಷ್ಟು ಜನ ಹಾಲಿ ಶಾಸಕರನ್ನು ಕೂಡ ಕೈ ಬಿಟ್ಟಿದ್ದಾರೆ ನಾಯಕರು. ಸೊ ಇದು ಕೂಡ ಅವರ ಆಕ್ರೋಶಕ್ಕೆ ಕಾರಣವಾಗಿದೆ. ನ್ಯೂಸ್ ಫಸ್ಟ್ ಪ್ರತಿಕ್ಷಣ ನಿಮ್ಮೊಂದಿಗೆ.